ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ ಅಕ್ಟೋಬರ್ 24. LNG ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 298ನೆಯ ಪುಟ. ಶೀರ್ಷಿಕೆ: ಹಸಿದು ಬಾಯಾರಿದವರು ತೃಪ್ತಿ ಹೊಂದುವರು. ಈ ದಿನದ ಸತ್ಯವೇದದ ವಾಕ್ಯ: ನೀತಿಗೋಸ್ಕರ ಹಸಿದು ಬಾಯಾರಿದವರು ಧನ್ಯರು, ಯಾಕೆಂದರೆ ಅವರು ತೃಪ್ತಿ ಹೊಂದುವರು. ಮತ್ತಾಯ 5ನೇ ಅಧ್ಯಾಯ 6ನೇ ವಚನ. ನೀತಿವಂತಿಕೆಯು ಶುದ್ಧವಾದದ್ದು, ದೇವರಿಗೆ ಹೋಲುವುದೂ ಆಗಿದೆ ಮತ್ತು ದೇವರು ಪ್ರೀತಿ ಸ್ವರೂಪನು. ಇದು ದೇವರ ಆಜ್ಞೆಗಳಿಗೆ ಅನುಸಾರವಾಗಿಯೂ ಇದೆ, ಯಾಕೆಂದರೆ ನಿನ್ನ ಆಜ್ಞೆಗಳೆಲ್ಲ ನೀತಿಯೇ ಎಂದು ವಾಕ್ಯವು ಹೇಳುತ್ತದೆ ಮತ್ತು ಪ್ರೀತಿಯಿಂದಲೇ ನ್ಯಾಯ ಪ್ರಮಾಣವು ನೆರವೇರುತ್ತದೆ ಎಂದು ವಾಕ್ಯವು ಹೇಳುತ್ತದೆ. ನೀತಿವಂತಿಕೆಯು ಪ್ರೀತಿಯಾಗಿದೆ ಮತ್ತು ಪ್ರೀತಿಯು ದೇವರ ಬೆಳಕು, ದೇವರ ಜೀವವೂ ಆಗಿದೆ. ದೇವರ ನೀತಿವಂತಿಕೆಯು ಕ್ರಿಸ್ತನಲ್ಲಿ ಸಾಕಾರಗೊಂಡಿದೆ. ಆತನನ್ನು ಸ್ವೀಕರಿಸುವುದರಿಂದ ನಾವು ನೀತಿವಂತಿಕೆಯನ್ನು ಸ್ವೀಕರಿಸುತ್ತೇವೆ. ನೋವಿನ ಹೋರಾಟಗಳಿಂದ ಅಥವಾ ದಣಿಯುವ ಶ್ರಮದಿಂದ, ಉಡುಗೊರೆಗಳಿಂದ ಅಥವಾ ತ್ಯಾಗದಿಂದ ನೀತಿವಂತಿಕೆಯನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಅದಕ್ಕಾಗಿ ಹಸಿದು ಬಾಯಾರಿರುವ ಪ್ರತಿಯೊಂದು ಆತ್ಮಕ್ಕೂ ಅದನ್ನು ಉಚಿತವಾಗಿ ಕೊಡಲಾಗುತ್ತದೆ. ಆತ್ಮದ ಹಸಿವು ಬಾಯಾರಿಕೆಗಳನ್ನು ತಣಿಸುವಷ್ಟು ಯಾವ ಮಾನವ ಕಾರ್ಯಭಾರಿಗಳೂ ಪೂರೈಸಲು ಸಾಧ್ಯವಿಲ್ಲ. ಆದರೆ ಯೇಸು, ನಾನೇ ಆ ಜೀವದ ರೊಟ್ಟಿ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ ಮತ್ತು ನನ್ನ ಮೇಲೆ ನಂಬಿಕೆ ಇಡುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ ಎಂದು ಹೇಳುತ್ತಾನೆ. ನಮ್ಮ ಶಾರೀರಿಕ ಬಲವನ್ನು ಕಾಪಾಡಿಕೊಳ್ಳಲು ನಮಗೆ ಆಹಾರದ ಅಗತ್ಯತೆ ಇದೆ. ಹಾಗೆಯೇ ನಮ್ಮ ಆತ್ಮಿಕ ಬಲವನ್ನು ಕಾಪಾಡಿಕೊಳ್ಳಲು ಮತ್ತು ದೇವರ ಕೆಲಸಗಳನ್ನು ಮಾಡಲು ಶಕ್ತಿಯನ್ನು ಹೊಂದಿಕೊಳ್ಳಲು ಪರಲೋಕದ ಆಹಾರವಾಗಿರುವ ಕ್ರಿಸ್ತನ ಅಗತ್ಯತೆ ನಮಗಿದೆ. ದೇಹವು ಜೀವ ಮತ್ತು ಚೈತನ್ಯವನ್ನು ಪೋಷಿಸುವ ಪೋಷಣೆಯನ್ನು ನಿರಂತರವಾಗಿ ಪಡೆದುಕೊಳ್ಳುವಂತೆ ಆತ್ಮ ಕ್ರಿಸ್ತನೊಂದಿಗೆ ನಿರಂತರವಾದ ಸಂಪರ್ಕವನ್ನು ಹೊಂದಿಕೊಳ್ಳಬೇಕು. ಆತನಿಗೆ ಸಂಪೂರ್ಣವಾಗಿ ನಮ್ಮನ್ನು ಒಪ್ಪಿಸಿಕೊಟ್ಟು ಆತನಲ್ಲೇ ಪೂರ್ಣವಾಗಿ ಅವಲಂಬಿಸಿ ಆತನ ಸಂಪರ್ಕವನ್ನು ಹೊಂದಿಕೊಳ್ಳಬೇಕು. ದಣಿದ ಪ್ರಯಾಣಿಕನು ಮರುಭೂಮಿಯಲ್ಲಿ ನೀರಿನ ಬುಗ್ಗೆಯನ್ನು ಹುಡುಕುವಂತೆ ಮತ್ತು ಅದನ್ನು ಕಂಡುಕೊಂಡಾಗ ಹೇಗೆ ತನ್ನನ್ನು ಸುಡುವ ಬಾಯಾರಿಕೆಯನ್ನು ಅವನು ನೀಗಿಸಿಕೊಳ್ಳುತ್ತಾನೋ, ಹಾಗೆಯೇ ಬಾಯಾರಿದ ಕ್ರೈಸ್ತಿಯನು ಜೀವದ ಶುದ್ಧ ನೀರನ್ನು ಹೊಂದಿಕೊಳ್ಳುತ್ತಾನೆ. ಕ್ರಿಸ್ತನೇ ನೀರಿನ ಬುಗ್ಗೆಯಾಗಿದ್ದಾನೆ. ಆಳವಾದ ತೊರೆಯಲ್ಲಿ ನಮ್ಮ ದಾಹವನ್ನು ತಣಿಸಲು ನಾವು ಬಯಸುವಂತಿಲ್ಲ, ಯಾಕೆಂದರೆ ಆ ಶ್ರೇಷ್ಠವಾದ ಬುಗ್ಗೆಯು ನಮ್ಮ ಮೇಲೆಯೇ ಇದೆ. ನಮ್ಮ ನಂಬಿಕೆಯ ಹಾದಿಯಲ್ಲಿ ಇನ್ನು ಸ್ವಲ್ಪ ನಾವು ಮೇಲೆ ಏರಿದರೆ ಆ ಶ್ರೇಷ್ಠವಾದ ಬುಗ್ಗೆಯಿಂದ ತಣಿಯುವಷ್ಟು ನೀರನ್ನೂ ಉಚಿತವಾಗಿ ಕುಡಿಯಬಹುದು. ದೇವರ ವಾಕ್ಯಗಳು ಜೀವದ ಬುಗ್ಗೆಗಳಾಗಿವೆ. ಆ ಜೀವದ ಬುಗ್ಗೆಗಳನ್ನು ನೀವು ಬಯಸಿದಷ್ಟು ಪರಿಶುದ್ಧಾತ್ಮನ ಮೂಲಕ ನೀವು ಕ್ರಿಸ್ತನ ಸನ್ನಿಧಿಗೆ ಹತ್ತಿರವಾಗುತ್ತೀರಿ. ಕ್ರಿಸ್ತನು ನಿಮ್ಮನ್ನು ಮುನ್ನಡೆಸುತ್ತಿದ್ದಾನೆ ಎಂಬುದನ್ನು ನೀವು ಗ್ರಹಿಸಿಕೊಳ್ಳುತ್ತೀರಿ ಮತ್ತು ದೈವಿಕ ಶಿಕ್ಷಕನು ನಿಮ್ಮ ಬಳಿಯಲ್ಲಿಯೇ ಇರುತ್ತಾನೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.